ನೀವು ಕಾಂಕ್ರೀಟ್ ಮಾಡ್ಬೇಕಾದ್ರೆ ಏನೇನ್ ಪಾಯಿಂಟ್ ನ ಚೆಕ್ ಮಾಡಬೇಕು? ಈ 5 ಪಾಯಿಂಟ್ ನ ಚೆಕ್ ಮಾಡಿ. ನಂಬರ್ 1, ಸ್ಟೀಲ್ ನ ಸರಿಯಾಗಿ ಹಾಕಿದಾರ ಅಂತ ನೋಡ್ಕೋಬೇಕು. ನಂಬರ್ 2, ಹಾಕಿರೋ ಸ್ಟೀಲ್ಗೆ ಕವರಿಂಗ್ ಬ್ಲಾಕ್ಸ್ ಕೊಟ್ಟಿದಾರ ಅಂತ ನೋಡ್ಕೋಬೇಕು. ನಂಬರ್ 3, ಆಗ್ತಿರೋ ಕಾಂಕ್ರೀಟ್ಗೆ ಸ್ಲಮ್ ಕೌಂಟ್ ಎಷ್ಟು ಆಗಿದೆಯಾ ನೋಡ್ಕೋಬೇಕು. ನಂಬರ್ 4, ಆಗ್ತಿರೋ ಕಾಂಕ್ರೀಟ್ಗೆ ಸರಿಯಾಗಿರೋ ವೈಬ್ರೇಟರ್ ನ ಯೂಸ್ ಮಾಡ್ತಾ ಇದಾರಾ ಅದನ್ನ ಚೆಕ್ ಮಾಡ್ಕೋಬೇಕು. ನಂಬರ್ 5, ಈ 7 to 14 ಡೇಸ್ 7 ರಿಂದ 14 ದಿನ ಮಿನಿಮಮ್ ಕ್ಯೂರಿಂಗ್ ಆಗಿದೆಯಾ ನೋಡ್ಕೋಬೇಕು. ನನ್ನ ಪ್ರಕಾರ ಕಾಂಕ್ರೀಟ್ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆದ್ರೆ ದ ಬಿಲ್ಡಿಂಗ್ ಲೈಫು ಕಡಿಮೆ ಆಗುತ್ತೆ. ಹೆಚ್ಚಿನ ವಿಡಿಯೋಸ್ಗೆ ನಮ್ಮ ಪೇಜ್ ನ ಫಾಲೋ ಮಾಡಿ. ನೀವೇನಾದ್ರು ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನಂಗಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.